कर्नाटक राज्योत्सव शुभाशय समस्त ಕನ್ನಡಿಗರಿಗೆ ಅದರಲ್ಲೂ ನಮ್ಮ ಆ ಭಾಗದ ಮುಸಲ್ಮಾನರು ಏನಿದ್ದಾರೆ ಆ ಎಲ್ಲ ಕನ್ನಡದ ಪ್ರೇಮಿಗಳಿಗೆ ಕನ್ನಡದ ಅಭಿಮಾನಿಗಳಿಗೆ ನಾನು ವಿಶೇಷವಾಗಿ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಕನ್ನಡದ ನಾಡಿನಲ್ಲಿ ವಾಸ ಮಾಡುವಂತ ಯಾರೇ ಇರಬಹುದು ಯಾವುದೇ ಭಾಷೆ ಯಾವುದೇ ಧರ್ಮ ಇದೆಲ್ಲವನ್ನ ಮೀರಿದಂತದ್ದು ಈ ನೆಲದ ಭಾಷೆ ಕನ್ನಡ ಇವತ್ತು ಕನ್ನಡದ ನೆಲದಲ್ಲಿ ಕನ್ನಡವನ್ನ ಮಾತಾಡಲಿಕ್ಕೆ ಯಾರೂ ಸಂಕೋಚವನ್ನ ಮಾಡ್ಕೋಬಾರದು ಅದು ಯಾವುದೇ ಭಾಷೆಯ ಜನ ಇರಲಿ ಯಾವುದೇ ಧರ್ಮದ ಇರಲಿ ಇದು ನೆಲದ ಋಣ ಅಂತ ಹೇಳಿ ಅರ್ಥ ಮಾಡ್ಕೋಬೇಕು ಕನ್ನಡದ ನೆಲದ ಋಣ ಇದು ಈ ನೆಲದಲ್ಲಿ ನಾವು ಬದುಕ್ತಾ ಇದೀವಿ ಅಂದಾಗ ಇಲ್ಲಿ ಎಲ್ಲ ಸವಲತ್ತುಗಳನ್ನು ಪಡ್ಕೊಂಡು ಬದುಕ್ತಾ ಇರ್ತೀವಿ ಆಗಿರುವಾಗ ಈ ನೆಲಕ್ಕೊಂದು ಭಾಷೆ ಇದೆ ಈ ನೆಲದ ಸಂಸ್ಕೃತಿ ಇದೆ ಅದನ್ನೆಲ್ಲವನ್ನ ಗೌರವಿಸುವಂತದ್ದು ಜವಾಬ್ದಾರಿ ಈ ನಾಡಿನಲ್ಲಿ ಬದುಕುವಂತ ಎಲ್ಲರ ಜವಾಬ್ದಾರಿ ಅಂತ ಹೇಳಿ ಅರ್ಥ ಮಾಡ್ಕೋಬೇಕು ಹಾಗಾಗಿ ಕರ್ನಾಟಕ ರಾಜ್ಯೋತ್ಸವ ಅದೊಂದು ಸಂಭ್ರಮ ಸಡಗರ ಅನ್ನೋಕ್ಕಿಂತ ಎಲ್ಲ ಜನರ ಭಾವನೆಗಳು ಅವರ ವಿಚಾರಗಳು ಏನು ಇದ್ರೂ ಸಹ ನಮ್ಮ ನಾಡ ಹಬ್ಬ ನಮ್ಮ ನುಡಿಯ ಹಬ್ಬ ನಮ್ಮೆಲ್ಲರ ಹಬ್ಬ ಅನ್ನುವ ಸಂಭ್ರಮ ಎಲ್ಲರಲ್ಲೂ ಮೂಡುವಂತದ್ದು ಆಗಬೇಕು ಹಾಗಾಗಿ ಕರ್ನಾಟಕ ರಕ್ಷಣೆಗೆ ಒಂದು ಮಾತು ಹೇಳುತ್ತೆ ಏನಪ್ಪ ಅಂದರೆ ಕನ್ನಡವೇ ಜಾತಿ ಕನ್ನಡವೇ ಧರ್ಮ ಕನ್ನಡವೇ ದೇವರು ಅನ್ನುವ ಸಿದ್ಧಾಂತ ಹಡಿಯಲ್ಲಿ ಕರ್ನಾಟಕದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಟ್ಟಂತದ್ದು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಎಲ್ಲ ಧರ್ಮದ ಯುವಕರಿದ್ದಾರೆ ಎಲ್ಲ ಜಾತಿಯ ಯುವಕರಿದ್ದಾರೆ ಅದಕ್ಕೆ ಅದು ಕನ್ನಡ ಜಾತಿ ಆಯಿತು ಕನ್ನಡ ಧರ್ಮ ಆಯಿತು ಕನ್ನಡ ದೇವರಾಯಿತು ಇವತ್ತು ಎಲ್ಲರೂ ಸಹ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸ್ತಾರೆ ಯಾರಲ್ಲೂ ಸಹ ರಾಜ್ಯೋತ್ಸವದ ಸಂದರ್ಭದಲ್ಲಿ ಜಾತಿ ಧರ್ಮಗಳು ಎಲ್ಲೂ ಸಹ ಬರೋದಿಲ್ಲ ನಾನು ಅದನ್ನೇ ಹೇಳ್ತಾ ಇರ್ತೀನಿ ಕರ್ನಾಟಕ ಕಟ್ಟಿದ ಮಾನ್ಯರಲ್ಲಿ ಅನೇಕರ ಭಾಷೆ ಬೇರೆ ಆಗಿದೆ ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ ಮಾಸ್ತಿ ಕನ್ನಡದ ಆಸ್ತಿ ಅಂತ ಪೂಜೆ ಮಾಡ್ತೀವಿ ಮಾಸ್ತಿಯವರ ಭಾಷೆ ತಮಿಳು ಬೇಂದ್ರೆ ಮಾತೃಭಾಷೆ ಮರಾಠಿ ರಾಜರತ್ನಂ ಮಾತೃಭಾಷೆ ತಮಿಳು ಮಾರಾಮೂರ್ತಿ ಅವರ ಮಾತೃಭಾಷೆ ಮೂಲ ತೆಲುಗಾಗಿತ್ತು ಅವ್ರು ಕೊಟ್ಟಂಥ ಶಾಲು ಇವತ್ತು ನಾವೆಲ್ಲ ಹಾಕೋತೀವಿ ಅವರೊಂದು ಕನ್ನಡಕ್ಕೊಂದು ಬಾವುಟವನ್ನು ಕೊಟ್ಟರು ಕನ್ನಡಿಗರ ಆ ಬಾವುಟದ ಹಡಿಯಲ್ಲಿ ಒಗ್ಗೂಡುವಂತೆ ಮಾಡಿದಂಥ ಶಕ್ತಿ ಮಾರಾಮೂರ್ತಿ ಹಾಗೆ ನಿಸಾರ್ ಅಹಮದ್ ಇರ್ಬೋದು ಶಿಶುನಾಳಿ ಶರೀಫ್ ಇರ್ಬೋದು ಕರೀಂ ಖಾನ್ ಇರ್ಬೋದು ಏಕೀಕರಣದ ಹೋರಾಟದಲ್ಲಿ ತನ್ನ ಪ್ರಾಣವನ್ನು ಹೆತ್ತಂತ ಅವತ್ತಿನ ಬಳ್ಳಾರಿಯ ರಂಜನ್ ಸಾಬ್ ಅವರಿರ್ಬೋದು ಅವರೆಲ್ಲ ಈ ನಾಡಿಗೆ ನುಡಿಗೆ ಅನೇಕ ರೀತಿಯ ತ್ಯಾಗ ಬಲಿದಾನ ಮಾಡಿದ್ದಾರೆ ಅವರೆಲ್ಲರನ್ನ ಸ್ಮರಿಸ್ತಾ ಅವ್ರನ್ನೆಲ್ಲರನ್ನೂ ಸಹ ಇವತ್ತು ನಾವು ಪೂಜಾ ಭಾವನೆಯಿಂದ ಗೌರವದಿಂದ ನಡೆಸ್ಕೋತೀವಿ ಹಾಗಾಗಿ ಕರ್ನಾಟಕವನ್ನು ಸಮೃದ್ಧವಾಗಿ ಕಟ್ಟೋಣ ನಾವೆಲ್ಲ ಕಟ್ಟೋಣ ಜಾತಿ ಧರ್ಮ ಎಲ್ಲವನ್ನ ಮರೆತು ಅಖಂಡವಾದ ಕರ್ನಾಟಕವನ್ನು ಸಮೃದ್ಧವಾದ ಕರ್ನಾಟಕವನ್ನು ಕಟ್ಟುವ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಎಲ್ಲ ಗೆಳೆಯರಿಗೆ ವಿಶೇಷವಾಗಿ ನಿಮ್ಮೆಲ್ಲರಿಗೂ ರಾಜ್ಯೋತ್ಸವದ ಶುಭಾಶಯಗಳನ್ನ
ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.